ಮಹೇಶ್ ಬಾಲರಾಜ್ ಅವರು ಇವತ್ತು ಹತ್ತಾರು ಜನ ಮುಖಂಡರ ಜೊತೆ ಬಿಜೆಪಿಯನ್ನು ಸೇರಿರುವಂಥದ್ದು ನಮಗೆ ದೊಡ್ಡ ಒಂದು ಶಕ್ತಿಯನ್ನು ಚಾಮರಾಜನಗರ ಜಿಲ್ಲೆಯಲ್ಲಿ ಕೊಟ್ಟಂತಾಗಿದೆ. ಅವರೆಲ್ಲರನ್ನ ಈಗ ತಾನೇ ಬರಮಾಡಿಕೊಂಡಿದ್ದೇವೆ. ಸ್ವತಃ ಪ್ರಧಾನಿಯವರು ಈಶ್ವರಪ್ಪನವ್ರಿಗೆ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ರಾಜ್ಯದ ರಾಜಕೀಯ ಪರಿಸ್ಥಿತಿಗಳನ್ನೆಲ್ಲ ಅವ್ರನ್ನೆಲ್ಲ ತಿಳ್ಕೊಂಡು ಅವ್ರಿಗೂ ಸಹ ಒಂದು ಧೈರ್ಯವನ್ನು ತುಂಬಿದ್ದಾರೆ. ಇದು ಪ್ರಧಾನಿಯವರ ಒಂದು ಸೌಜನ್ಯಕ್ಕೆ ಒಂದು ದೊಡ್ಡ ಮೆರುಗು ಕೊಟ್ಟಂತಾಗಿದೆ. ಈಶ್ವರಪ್ಪನವರು ಸಹ ಇದರಿಂದ ತುಂಬ ಅವರ ಕುಟುಂಬದವರು ಸಂತೋಷದಲ್ಲಿದ್ದು ನಾನು ಹೆಚ್ಚು ಪಕ್ಷದ ಒಂದು ಗೆಲುವಿಗಾಗಿ ಓಡಾಟ ಮಾಡ್ತೇನೆ ಅನ್ನೋ ಭರವಸೆಯನ್ನು ಸಹ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಕೊಟ್ಟಿದ್ದಾರೆ. ಇವತ್ತು ಅಮಿತ್ ಶಾ ಜಿಯವರು ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮಗಳೆಲ್ಲ ಮುಗಿಸಿದ ನಂತರ ಸಾಯಂಕಾಲ ಪ್ರಮುಖರ ಜೊತೆ ಸಮಾಲೋಚನೆ ಸಹ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಅಮಿತ್ ಶಾ ಜಿಯವರು ಪ್ರಧಾನಿ ನರೇಂದ್ರ ಮೋದಿಜಿಯವರು ಕರ್ನಾಟಕಕ್ಕೆ ಬರುವಂಥ ದಿವಸಗಳಲ್ಲಿ ಹೆಚ್ಚು ಸಮಯವನ್ನು ಕೊಟ್ಟು 140ಕ್ಕೂ ಹೆಚ್ಚು ಕ್ಷೇತ್ರವನ್ನು ಕರ್ನಾಟಕದಲ್ಲಿ ಗೆದ್ದು ಬಿಜೆಪಿಯನ್ನು ಅಧಿಕಾರಕ್ಕೆ ತರಬೇಕು ಅನ್ನುವಂಥ ಒಂದು ಕಳಕಳಿ ಅವರಲ್ಲಿರೋದ್ರಿಂದ ಅವರೆಲ್ಲರ ಸಹಕಾರದಿಂದ 100ಕ್ಕೆ 100 ಸ್ಪಷ್ಟ ಬಹುಮತವನ್ನು ಪಡೆದು ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ, ಅಮಿತ್ ಶಾ ಜಿಯವರಿಗೆ, ಉಳಿದೆಲ್ಲ ಮುಖಂಡರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.